BQP ಎಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಸ್ನೇಹಿತರೆ, ಇವತ್ತು ನಾನು ನಮ್ಮ ನಾಗವಾರ ಮೆಟ್ರೋ ಸ್ಟೇಷನ್ ಹತ್ರ ಲೊಕೇಟ್ ಆಗಿರುವಂಥ ಒಂದು ಬ್ಯೂಟಿಫುಲ್ ಆದಂಥ ಡ್ಯೂಪ್ಲೆಕ್ಸ್ ಮನೆ ಮುಂದೆ ತೊಗೊಂಡ್ಬಂದಿರುವಂಥದ್ದು. ಸ್ನೇಹಿತರೆ, 20x55 ಅಂದರೆ 1100 ಸ್ಕ್ವೇರ್ ಫೀಟಲ್ಲಿ ಬಿಲ್ಡ್ ಆಗಿರುವಂಥ ಒಂದು ಮನೆ. ನಾರ್ತ್ ಫೇಸಿಂಗ್ ಸೈಟು, ಈಸ್ಟ್ ಫೇಸಿಂಗ್ ಡೋರು, ನಗರಸಭೆ E-Katha ಇರುವಂಥದ್ದು. ವಾಟರ್ ವಿಷಯಕ್ಕೆ ಬರೋದಾದರೆ CMC ವಾಟರ್ ನಿಮಗೆ ಇರುವಂಥದ್ದು. ಗ್ರೌಂಡ್ ಫ್ಲೋರಲ್ಲಿ ಕಾರ್ ಪಾರ್ಕಿಂಗ್ನ ಹೊರತುಪಡಿಸಿ ಒಂದು 2 BHK ಮನೆ ನಿಮಗೆ ಇಲ್ಲಿ ಕೊಟ್ಟಿರುವಂಥದ್ದು, ರೆಂಟ್ ಕೊಟ್ಟಿರುವಂಥದ್ದು. ಸ್ನೇಹಿತರೆ, ಈಸಿಯಾಗಿ 10,000-12,000 ರೂಪಾಯಿ ರೆಂಟು ನಿಮಗೆ ಇಲ್ಲಿ ಸಿಗುವಂಥದ್ದು. ಆ್ಯಂಡ್ ಫಸ್ಟ್ ಫ್ಲೋರಲ್ಲಿ ನಿಮಗೆ 3 BHK ಡ್ಯೂಪ್ಲೆಕ್ಸ್ ಮನೆನ ಇಲ್ಲಿ ಮಾಡಿರುವಂಥದ್ದು. ಕಂಪ್ಲೀಟ್ ಪ್ರಾಪರ್ಟಿಯ ವಾಕ್ ಥ್ರೂ ಇಲ್ಲಿ ನಿಮ್ಗೆ ಇರುವಂಥದ್ದು. ಸ್ನೇಹಿತರೆ, ಕಂಪ್ಲೀಟ್ ವಿಡಿಯೋ ನೋಡ್ಕೊಂಬನ್ನಿ. ವಿಡಿಯೋ ಎಂಡಲ್ಲಿ ಮತ್ತೆ ಪ್ರಾಪರ್ಟಿ ಡೀಟೇಲ್ಸು ಮತ್ತು ಪ್ರೈಸ್ನ ಕೂಡ ನಿಮ್ಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ನೇಹಿತರೆ, ನಿಮ್ಗೆ ಯಾವುದೇ ರೀತಿಯಾದ ಡೌಟ್ಸ್ ಇದ್ರೂ ಕೂಡ ಕೆಳಗಡೆ ಕಾಣ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ವಿಡಿಯೋ ಪೂರ್ತಿ ನೋಡ್ಕೊಂಬನ್ನಿ. ವಿಡಿಯೋ ಎಂಡಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಂಜಾಯ್ ದಿ ಪ್ರಾಪರ್ಟಿ. ಸ್ನೇಹಿತರೆ,
ಸ್ನೇಹಿತರೆ, ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂತಂದರೆ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದೆ ಅಂತ ಕನ್ಸಿಡರ್ ಮಾಡ್ತಾ ಮತ್ತೊಮ್ಮೆ ಪ್ರಾಪರ್ಟಿ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. 20 x 55 1100 ಸ್ಕ್ವೇರ್ ಫೀಟಲ್ಲಿ ಬಿಲ್ಡ್ ಆಗಿರುವಂಥ ಒಂದು ಡ್ಯೂಪ್ಲೆಕ್ಸ್ ಮನೆ, ನಾರ್ತ್ ಫೇಸಿಂಗ್ ಸೈಟ್, ಈಸ್ಟ್ ಫೇಸಿಂಗ್ ಡೋರ್, ನಗರಸಭೆ E-Katha, CMC ವಾಟರ್ ಇರುವಂಥದ್ದು, ಗ್ರೌಂಡಲ್ಲಿ 2 BHK, ಫಸ್ಟ್ ಫ್ಲೋರ್ಲಿ 3 BHK ಮನೆ ಇರುವಂಥದ್ದು. ಈ ಬ್ಯೂಟಿಫುಲ್ ಪ್ರಾಪರ್ಟಿ ಆಸ್ಕಿಂಗ್ ಪ್ರೈಸ್ 1,65,00,000, ನೆಗೋಷಿಯಬಲ್ ಇರುವಂಥದ್ದು. ನಿಮಗೇನಾದ್ರು ಪ್ರಾಪರ್ಟಿಲಿ ಇಂಟ್ರೆಸ್ಟ್ ಇತ್ತು ಅಂದರೆ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಸೈನಿಂಗ್ ಆಫ್ ಅಭಿಷೇಕ್.